ವೀಕ್ಷಕ ಬಾಂಧವರಿಗೆಲ್ಲ ಶರಣಾರ್ಥಿಗಳು. ವೀಕ್ಷಕ ಬಾಂಧವರೇ, ದೇವರುಗಳೇ, ನನ್ನ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಅಂಟೇನಮಠ, ಸಾಕಿನ್ ಧಾರವಾಡ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ನಿಮಗೆ ಒಂದು ಮಾಹಿತಿ ಹೇಳ್ತೀನಿ. ಏನಪ್ಪ ಅಂದ್ರೆ ಕಫ ನಿವಾರಣೆ ಆಗಕ್ಕೆ ಒಂದು ಮಾಹಿತಿ ಹೇಳ್ತೀನಿ ನಿಮ್ಮನ್ನು. ಏನು ಇದಕ್ಕೆ ಪೂರ್ವದೊಳಗೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುಡುಕು ತುಂಬಿದ್ರೆ ಒಳ್ಳೆ ಮಾಹಿತಿ ಹೇಳ್ತೀನಿ ಅಂತೇಳಿ ನೀವು ಒಳ್ಳೆ ಮಾಹಿತಿ ಹೇಳ್ತೀನಿ ನಾನು. ಏನು ಅದಕ್ಕೆ ಪೂರ್ವದೊಳಗೆ ಈ ಮಾಹಿತಿನ ನೀವು ಜಂಗಮ ಜ್ಯೋತಿ ಟಿ ವಿ ಒಳಗೂ ನೋಡ್ಬೋದು. ಎಲ್ಲಿ ಹೇಳ್ರಿ, ಜಂಗಮ ಜ್ಯೋತಿ ಟಿ ವಿ ಚಾನಲ್ ಒಳಗೂ ಈ ಮಾಹಿತಿನ ನೀವು ನೋಡ್ಬೋದು. ನೋಡಿಪ್ಪ ಮಾಹಿತಿ ಪಡ್ಕೋಬೋದು. ಏನು ಕಫ ಯಾಕಾಗತ್ತಪ್ಪ? ಏನಿಲ್ಲ, ಹೊಳ್ಳಿ ಮತ್ತೆ ಅದಕ್ಕೆ ಬರ್ಬೋದು. ಫುಡ್ ಸ್ಟೈಲು, ನಮ್ಮ ಫುಡ್ ಸ್ಟೈಲು ಅವು ಹೇಳ್ದಲ್ಲ, ಮುದ್ದೆ, ನಿದ್ದೆ, ಲದ್ದಿ. ಮುದ್ದೆ, ನಿದ್ದೆ, ಲದ್ದಿ ಇವು ಮೂರು ಸರಿ ಇಲ್ಲ ಅಂದರೆ ಯಾವುದಾರ ಒಂದು ಹೆಚ್ಚು ಕಡಿಮೆ ಆದ್ರೆ ಕಫ ಆಗಕ್ಕೆ, ಮನುಷ್ಯನ ಜಡ್ಡು ಬರೋಕೆ ಮೂಲ ಕಾರಣ, ರೋಗ ಬರೋಕೆ ಇವು ಮೂರು ತಾಪತ್ರಯಗಳು ಅಂತಾರೆ. ಇವಕ್ಕೆ ತಾಪತ್ರಯ ಅಂದ್ರೆ ರೊಕ್ಕ ಕಡಿಮೆ ಸಾಲ ನಾವು ಮಾಡ್ಕೊಂಡಿದ್ದು, ಸಾಲ ಪಾಲ ಇದು ಮಾಡ್ಕೊಳೋದು, ಅವು ಕೈ ಗಡಿಸ್ಕೊಳೋದು, ಅದೆಲ್ಲ ತಾಪತ್ರಯ. ಆ ತಾಪತ್ರಯ ಬೇರೆ ಏನು ರೀ, ಅದು ನಾವು ಮಾಡಿಕೊಡೋದು. ಇದನ್ನು ನಾವು ಮಾಡಿಕೊಳ್ಳೋದು ಸ್ವಯಂ ಕೃತ ಅಪರಾಧ ಇದು. ಏನು ರೀ, ಇವು ಯಾವ ಒಂದು ಹೆಚ್ಚು ಕಡಿಮೆ ಅಂತಂದ್ರೆ ನಮ್ಮ ದೇಹದೊಳಗೆ ಇವು ಯಾವ ಹೆಚ್ಚು ಕಡಿಮೆ ಅಂತಂದ್ರೆ ಈಗ ಈ ರೋಗ ರುಜಿನಗಳು ಬರೋಕ್ಕೆ ಚಲೋ ಆಕ್ಕವು. ಕಫ ಯಾಕಾಗುತ್ತಪ್ಪ ಅಂದರೆ, ಈಗ ಮಳೆಗಾಲ ಇರ್ತೈತಿ, ಅಂಥ ಹೊತ್ತಿಗೆ ಮೊಸರು ತಿನ್ನೋದು, ಫ್ರಿಜ್ಜಿನೂ ನೀರು ಕುಡಿಯೋದು, ಬಿಸಿಲ ಬಂದು ತಕ್ಷಣ ಫ್ರಿಜ್ಜಿನ ಅವು ಐಸ್ ಕ್ರೀಮು, ಫ್ರಿಜ್ಜು ಅವು ಇವು ಏನಾಯ್ತು ಕುಡಿಬಿಡ್ತಾವಲ್ಲ ಡ್ರಿಂಕ್ಸ್, ಅವು ಹೆಸರು ಹೇಳೋಂಗಿಲ್ಲ ನಾನು, ಹೆಸರು ಬರೋದಿಲ್ಲ ನನಗೆ ಅಷ್ಟೊಂದು. ಯಾಕಂದ್ರೆ ನಾನು ಎಲ್ಲೂ ಕೊಡೋದಿಲ್ಲ. ಒಂದು ನಾನು ಕುಡಿಯೋರಿಗೂ ಬೇಡ ಅಂತ ಹೇಳವ ನಾನು. ಏನು ರೀ, ಅದಕ್ಕೆ ಅವು ಇರ್ತಾವಲ್ಲ ಕಲರ್ ಎಷ್ಟು ವರ್ಷದ ನೀರು, ಎಷ್ಟು ಹಳೆ ನೀರು ಇರ್ತಾವೋ, ಏನು ಇರ್ತಾವೋ ಕುಡಿದು ಬಿಡ್ತಾರೆ. ಆ ಥರನ ಎಲ್ಲರೂ ಕುಡಿತಾರೆ, ಏನು ಮಾಡೋಕೆ ಆಗೋದಿಲ್ಲ. ಏನು ರೀ, ಈಗ ಬಾಳೆಹಣ್ಣು ತಿಂತಾರೆ. ಈಗ ಕೆಲವು ಬಾಳೆಹಣ್ಣು ಕೆಮಿಕಲ್ಸ್ ಹೊಡೆದಿರ್ತಾರೆ, ಅದು ಹಂಗೆ ಬಂದಿರ್ತಾರೆ, ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿರ್ತಾರೆ. ಹಂಗೆ ತಿಂತೀವಿ ನಾವು. ಯಾಕಂದ್ರೆ ಬಾಳೆಹಣ್ಣು ತೊಳೆ ಯಾರು ತೊಳಿತಾರೆ? ಯಾರು ತೊಳೆಯಂಗಿಲ್ಲ ರೀ. ಬಾಳೆಹಣ್ಣು ಯಾರು ತೊಳಿ, ಉಳ್ಳಾಗಡ್ಡಿ ಯಾರು ತೊಳಿತಾರೆ ಹೇಳಪ್ಪ? ಉಳ್ಳಾಗಡ್ಡಿ ಯಾರು ತೊಳೆಯಂಗಿಲ್ಲ. ಉಳ್ಳಾಗಡ್ಡಿ ಯಾರು ತೊಳೆಯಂಗಿಲ್ಲ, ಬಾಳೆಹಣ್ಣು ಯಾರು ತೊಳೆಯಂಗಿಲ್ಲ. ಹಂಗೆ ತಿಂದು ಬಿಡ್ತೀವಿ. ದಾಳಿಂಬೆ ಅವು ಹಣ್ಣು ಮತ್ತವಲ್ಲ, ಆರೆಂಜು, ಅವು ಸೇಬು, ಹೂವಿನ ಆದಷ್ಟು ತೊಳಿತಾರೆ. ಕೆಲವರು ತೊಳೆಯೋ ಪದ್ಧತಿನೇ ಐತೆ ಅದು. ಹಂಗೆ ತೊಳೆಯಂಗಿಲ್ಲ, ಪದ್ಧತಿ ಪ್ರಕಾರ ತೊಳೆಯಂಗಿಲ್ಲ. ಏನಾದ್ರು ನೀರು ತೋರಿಸ್ಬೇಕು, ನೀರು ತೋರಿಸ್ಬಿಡ್ತಾರೆ ಅಷ್ಟೇ. ಹಂಗಾಗುತ್ತದು. ಹಂಗಾದ್ರೆ ಅದರಿಂದ ನಮಗೆ ಕಫ ಆಗುತ್ತೆ. ಕಫ ಯಾಕಾಗುತ್ತಪ್ಪ ಅಂದ್ರೆ ಇದಕ್ಕೆ ಇವೆಲ್ಲ ಆಕೈತಿ. ಒಂದು ಎರಡನೇದು ಏನಂದ್ರೆ ಅತಿ ಮುಖ್ಯವಾದದ್ದು ಫಸ್ಟ್ ನಾ ಹೇಳೋದು ಏನು, ನಮ್ಮ ಫುಡ್ ಸ್ಟೈಲ್ ಆಯ್ತು. ಆ ನಂತರ ಬೇದಿ ಸರಿಯಾಗಲಿಲ್ಲ ಅಂದ್ರೆ ಡೆಫಿನೆಟ್ ಕಫ ಆಗುತ್ತೆ. ಎರಡು, ಬಿಸಿಲು ಬಡಿಲಿಲ್ಲ ಅಂದರೆ ದೇಹಕ್ಕೆ, ಈ ಕಾಯಕ್ಕೆ ಬಿಸಿಲು ಬಡಿಬೇಕು. ಬಿಸಿಲು ಬಡಿಲಿಲ್ಲ ಅಂದ್ರೆ, ಬೆವರು ಬರಲಿಲ್ಲ ಅಂದರೆ ಕಫ ಆಗತ್ತೆ. ಏನು ರೀ, ಬೆವರು ಕಿತ್ತಬೇಕಂತಾರಲ್ಲ, ಅದು ಬೆವರು ಕಿತ್ತಿದ್ರೆ ಕಫ ಆಗೋದಿಲ್ಲ. ಯಾರಿಗೆ ಈಗ ಬೆವರು ಕಿತ್ತಂಗೆ ಬೆವರು ಕೆಲಸನೇ ಬೇಡ್ರಿ ಎಲ್ಲರಿಗೂ. ಅಗದಿ ಸರಳ ಬೇಕೀಗ. ಅಲ್ಲ ಈಗ ಸ್ಪೂನಿಲ್ಲಿ ಇರ್ತಾರೆ ಕೆಲವು, ಅದು ನುರಿಸ್ತಿದ್ದಂಗೆಲ್ಲ ಅದರಿಂದ ಗ್ಯಾಸ್ ಆಗುತ್ತೆ. ಗ್ಯಾಸ್ ಆದ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ. ಹಂಗೆ ಒಂದು ಚಲೋ ಆಗುತ್ತದು, ಕಫ ಆಗಿ ಬಂದು ಹೋಗ್ಬಿಡ್ತೈತಿ. ಈಗ ಆದ ಕೂಡಲೇ ಮತ್ತು ಇವು ಫ್ರಿಜ್ ವಾಟರು, ಐಸ್ ಕ್ರೀಮು, ಅವು ಇವು ತಿಂತಾರೆ. ಇವು ಏನೇನು ಈಗ ಎಣ್ಣೆ, ಅಡುಗೆ ಎಣ್ಣೆ ಬರ್ತೈತಲ್ಲ, ಎಣ್ಣೆ, ತುಪ್ಪ ಅಂಥ ತುಪ್ಪ ಇರ್ತೈತಿ. ಯಪ್ಪ, ಆ ತುಪ್ಪ ತಿಂದ್ಬಿಟ್ರೆ ಅಬ್ಬಬ್ಬಬ್ಬ ಅಂಥ ತುಪ್ಪ ಅವನ್ನೆಲ್ಲ ತಿಂತೀವಿ. ಅವೆಲ್ಲ ಕಾರಕವು, ಕಫ ಹೆಚ್ಚು ಮಾಡುವಂಥವು ಇವೆಲ್ಲ. ಯಾಕಂದರೆ ಯಾಕಂದ್ರೆ ಈಗಿನ ಜೀವನ ಶೈಲಿನ ಹಂಗೆ ಐತಿಬಿಟ್ಟು ಶೈಲಿನ. ಯಾಕಂದ್ರೆ ಈಗ ಎಡಿಕ್ಟ್ ಆಗಿಬಿಟ್ಟು ಹೊಂದ್ಕೊಂಡ್ಬಿಟ್ಟಿವಿ ಅದಕ್ಕೆ. ಅಂದ್ಬಿಟ್ರೆ ಮತ್ತು ಇಲ್ಲ ಶಿವ ಅನ್ನೋಂಗೆ ಆಗ್ಬಿಟ್ಟೈತೆ ನಮ್ಮ ಬಡವೆಲ್ಲರೂ. ಹಂಗೆ ಆಗ್ಬಿಟ್ಟೈತಿ.
ಈಗ ಅದ ದೇಶಿ ಹಸುವಿನ ತುಪ್ಪ, ದೇಶಿ ಹಸುವಿನ ಮಜ್ಜಿಗೆ, ದೇಶಿ ಹಸುವಿನ ಹಾಲು ಊಟ ಮಾಡಿರಿ, ಏನೂ ಆಗೋದಿಲ್ಲ. ಏನು ಆರೋಗ್ಯ ಸುಧಾರಿಸುತ್ತೆ, ಪಾಸಿಟಿವ್ ಆಗುತ್ತೆ ನಮ್ಮ ಆರೋಗ್ಯಕ್ಕೆ. ಇದು ನೆಗೆಟಿವ್ ಆಗುತ್ತೆ, ಇಷ್ಟ ಡಿಫ್ರೆನ್ಸ್. ಅದಕ್ಕೆ ಈಗ ನೀವು ಏನು ಮಾಡಿರಪ್ಪ ಅಂದ್ರೆ, ಈ ಕಫ ಹೋಗಿ ನೀಟಾಗಿ ಕರಗ್ಬೇಕು, ಅಲ್ಲೇ ಹೊಟ್ಟೆಗಾರ ಕರಗಿ ನಿಮ್ಮ ಬೇದಿ ಒಳಗೆ ಹೊರಗೆ ಹೋಗ್ಬೇಕು, ಮಲಮೂತ್ರ ವಿಸರ್ಜನೆ ಒಳಗೆ ಹೊರಗೆ ಹೋಗ್ಬೇಕು. ಅಂಥದ್ದು ಒಂದು ದಿವ್ಯವಾದಂಥ ಕಫ ನಿವಾರಣಾ ಚೂರ್ಣ ಹೇಳ್ತೀನಿ. ಕಫ ನಿವಾರಣೆ ಮಾಡುತ್ತದು ಅಂಥ ಅದ್ಭುತವಾದಂಥ ಚೂರ್ಣದ ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ಶುಂಠಿ ಪುಡಿ. ಶುಂಠಿ ಅಂತ ಎಲ್ಲರಿಗೂ ಗೊತ್ತೈತಿ. ಶುಂಠಿ ಪುಡಿ ತೊಗೊತೀವಿ, ಆಡಿಸ್ ಹೋಗಿ ಅಂತ ಬರ್ತೈತಿ. ಹಾಗೆ ಅಲ್ಲಿ ಹೊಲ್ದಾಗ ಹೋದ್ರೆ ರೈತರು ಯಾರಿಗೆ ಹೇಳಿದ್ರು ಕೊಡ್ತಾರೆ. ಇಲ್ಲ ನೀವು ಆನ್ಲೈನೇ ಪೌಡರ್ ತರಿಸ್ಕೋಬೋದು, ಆಡಿಸ್ ಹೋಗಿ ಪೌಡ್ರ್ ಸಿಗ್ತೈತಿ. ಏನು ಜೇಕಿನ ಗಡ್ಡಿ ಮಂಜಿಷ್ಟ ಅಂತಾರೆ, ನೀವು ಇದ್ರಾಗ ಮಾಡಿದ್ರೆ ಆನ್ಲೈನೇ ಸಿಗ್ತೈತೆ. ಇಲ್ಲಾಂದ್ರೆ ನಿಮಗೆ ಹೊಲ್ದಾಗ ಹೋದ್ರೆ ರೈತರಿಗೂ ಹೇಳಿದ್ರೆ ತೆಗೆದು ಕೊಡ್ತಾರೆ ಬೇಕಾದಾಗ. ಕಲ್ಲು ಸಬ್ಬಸಿಗೆ ಅಂದರೆ ನೀರು ಹಾಕಂಗಿಲ್ಲ, ಯಾರು ಏನೂ ಬೆಳೆಸಂಗಿಲ್ಲ, ತಮ್ಮ ಕೆಮಿಕಲ್ಸ್ ಹಾಕಂಗಿಲ್ಲ. ನಾವು ಏನು ಹೊಲ್ದಾಗ ಬೆಳೆದಲ್ಲ, ಇದು ಕುಡ್ದಾಗ ಕಲ್ಲಾಗ ಹಾಕೈತಿ. ಮಸಾಲೆ ಭೂಮಿಯಾಗ ಹೈಯೆಸ್ಟ್ ಇರ್ತೈತಿ ಇದು ಕಲ್ಲು ಸಬ್ಬಸಿಗೆ, ಕುಡ್ದಾಗ ಭಾಳ ಹಾಕಿರ್ತೈತಿ ಅದು. ಅಂಥದ್ದು ಅದಕ್ಕೇನೂ ಇರೋಲ್ಲ. ಇದನ್ನು ತೊಗೋಬೇಕು. ಇವನು ಹೊಸನು ಪುಡಿ ಮಾಡು, ಒಣಗಿಸಿ, ನೆರಳಾಗ ಒಣಗಿಸ್ಬೇಕು ಅಂತ. ಬಿಸಿಲಾಗ ಒಣಗಿಸಿದ್ರೆ ಏನಾಗುತ್ತಂದ್ರೆ ಇದ್ರ ಔಷಧ ಗುಣ ಹೋಗಿಬಿಡ್ತೈತಿ. ನೆರಳಾಗ ಒಣಗಿದ್ರೆ ಔಷಧ ಗುಣ ಹೋಗೋದಿಲ್ಲ. ಇವನು ಅಷ್ಟು ಸಮ ಪ್ರಮಾಣ ತೊಗೊಂಡು ಪೌಡರ್ ಮಾಡಬೇಕು. ಏನು ರೀ, ಪೌಡರ್ ಮಾಡಿ ಇದನ್ನು ಸೇವನೆ ಮಾಡ್ಬೇಕು ನೀವು. ಹೆಂಗಪ್ಪ ಅಂದ್ರೆ, ದೇಶಿ ಹಸುವಿನ ಹಾಲು, ಬಿಸಿ ಹಾಲಿನೊಳಗೆ ಬೆಳಿಗ್ಗೆ 1 ಚಮಚೆ, ಸಾಯಂಕಾಲ 1 ಚಮಚೆ ಈ ಪೌಡರನ್ನ ಇದನ್ನು ಮಾಡಿ ಹಾಕಿ ಸೇರಿಸಿ ಕುಡಿಯೋದ್ರಿಂದ ಬರೀ 7 ದಿನ, 1 ವಾರ ಕುಡಿಯಿರಿ. 7 ದಿನ ಕುಡೀರಿ ಸಾಕು. 7ರಿಂದ 10 ದಿನ ನನಗೆ ನನ್ನ ಪ್ರಕಾರ 7 ದಿನ ಸಾಕು. ಅಷ್ಟು ಸೇವನೆ ಮಾಡಿರೋದು ನೀವು, ನಿಮ್ಮ ಕಫ ಎಲ್ಲ ಕರಗಿ ಮಲಮೂತ್ರದೊಳಗೆ ಹೋಗಿಬಿಡ್ತೈತಿ. ಕೆಲವ್ರಿಗೆ ಪಿತ್ತಾಗಿ ಬರ್ತೈತೆ, ಕೆಲವ್ರಿಗೆ ಮಲದಾಗ ಹೋಗುತ್ತೆ, ಕೆಲವ್ರಿಗೆ ಮೂತ್ರದಾಗ ಹೋಗುತ್ತೆ. ಈಗ ಎಲ್ಲೆಲ್ಲಿ ಹೋಗ್ಬೇಕು ಅದೆಲ್ಲ ಹೋಗಿ ಹೊರಗೆ ಹೋಗಿ. ನಿಮ್ಗೆ ಜ್ವರ ಬಂದಿದ್ರೆ ಕಫದಿಂದ ಜ್ವರ ಬರ್ತೈತೆ, ಕೆಲವರಿಗೆ ಅಜೀರ್ಣ ಆಗಿರ್ತೈತೆ ಏನು, ಮತ್ತು ಇನ್ನೂ ಅನೇಕ ಕಾಯಿಲೆಗಳು ಬರ್ತಾವೆ ಕಫದಿಂದ. ಕಫ ಯಾವುದೋ ಒಂದು ವಾತ, ಪಿತ್ತ, ಕಫ ಇವು 3ರೊಳಗೆ ಒಂದು ಹೆಚ್ಚಾತಂದ್ರೆ ಹಿಂಗಾಗುತ್ತೆ. ಕಫಕ್ಕೆ ಇದು ಕಫ ನಿವಾರಣಾ ಚೂರ್ಣ. ಇದನ್ನು ನೀವು ಮನೆಯಾಗ ಮಾಡ್ಕೋಬೋದು. ಮಾಡ್ಕೊಂಡು ಇದ್ರ ಉಪಯೋಗ ತೊಗೊಂಡ್ರೆ ನಾ ಹೇಳಿದ್ರಿಗೂ ಸಾರ್ಥಕ ಆಗುತ್ತೆ. ಒಳ್ಳೆಯ ಮಾಹಿತಿ ಹೇಳೀನಿ, ಹೌದಲ್ಲ? ಒಳ್ಳೆಯ ಮಾಹಿತಿ ಐತೆ. ಇನ್ನೊಂದು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು. ಮತ್ತು ಹೆಚ್ಚಿನ ಮಾಹಿತಿಗೆ ನಾನು ಫೋನ್ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ಶರಣಾರ್ಥಿಗಳು.